ಬೆಂಗಳೂರಿನ ಕೆಆರ್ ಮಾರ್ಕೆಟ್ ನಲ್ಲಿ ಜನಸಾಗರ ಖರೀದಿಗೆ ಗುಂಪು ಗುಂಪಾಗಿ ಸೇರಿದ್ದಾರೆ ಜನರು ಮಾಸ್ಕ್ ಶಾರೀರಿಕ ಅಂತರ ಇಲ್ಲದೆ ಓಡಾಟವನ್ನು ಮಾಡ್ತಾ ಇರುವಂತದ್ದು ಕೋವಿಡ್ ರೂಲ್ಸ್ ಗೆ ಕೇರ್ ಮಾಡ್ತಿಲ್ಲ ಜನ ರೂಲ್ಸ್ ಬ್ರೇಕ್ ಮಾಡಿದವರಿಗೆ ಮಾರ್ಷಲ್ಸ್ ಗಳಿಂದ ದಂಡವನ್ನು ಹಾಕಲಾಗ್ತದೆ ಮ್ಯಾಕ್ಸಿಮಮ್ ಪಾಪ ಮಾರ್ಷಲ್ಸ್ ಗಳು ಸರಿಯಾಗಿ ಮಾಸ್ಕ್ ಅನ್ನು ಹಾಕದಂತವರಿಗೆ ದಂಡವನ್ನು ವಿಧಿಸ್ತಾರೆ ಬಟ್ ಸೋಶಿಯಲ್ ಡಿಸ್ಟೆನ್ಸ್ ಅಲ್ಲೆಲ್ಲ ಇರಿ ನೀವು ಸೋಶಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅಂತೆಲ್ಲ ಮಾಸ್ಟರ್ಸ್ ಗಳೆಲ್ಲ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅವರಿಗೆ ಅವರು ಹಂಗೇನಾದರೂ ಹೇಳಕ್ಕೋದ್ರೆ ಅವರಿಗೆ ಬೈದ್ಬಿಟ್ಟು ಕಳಿಸ್ತಾರೆ ಏ ನೀವು ಯಾರು ಹೇಳಕ್ಕೆ ಅಂತ ಈ ರೀತಿಯಾಗಿ ಜಗಳಕ್ಕೆಲ್ಲ ಇಳಿದು ಬಿಡ್ತಾರೆ ಮಾರ್ಕೆಟ್ ನಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಸೊ ಮಂಜು ಗಮನಿಸ್ತಾ ಇದ್ವಿ ಆಲ್ಮೋಸ್ಟ್ ಎಲ್ಲಾ ಪ್ರವಾಸಿ ತಾಣಗಳಲ್ಲಿ ಜನ ಜಂಗುಳಿ ಇರುವಂತದ್ದು ಮತ್ತೆ ಮೂರನೇ ಅಲೆಯ ಆತಂಕ ಕಾಡ್ತಾ ಇದೆ ಯಾಕೆಂದ್ರೆ ಮಹಾರಾಷ್ಟ್ರ ಕೇಸ್ಗಳು ಕೇರಳ ಕೇಸ್ಗಳನ್ನು ಗಮನಿಸ್ತಾ ಇದ್ರೆ ಈ ಒಂದು ಆತಂಕ ನಮ್ಮ ರಾಜ್ಯದಲ್ಲೂ ಕೂಡ ಈಗ ಶುರುವಾಗಿರುವಂತದ್ದು ಇನ್ನೂ ಕೂಡ ನಮ್ಮ ಬೆಂಗಳೂರಿನಲ್ಲಿ ಜನ ಮಾತ್ರ ಬುದ್ಧಿ ಕಲಿತಂತೆ ಕಾಣಿಸ್ತಾ ಇಲ್ಲ ಮಾರ್ಕೆಟ್ ನಲ್ಲಿ ಅತಿ ಹೆಚ್ಚಾಗಿ ಜನ ಸೇರ್ತಾ ಇದ್ದಾರೆ ಎಸ್ ಖಂಡಿತ ಪೃಥ್ವಿ ಅನ್ಲಾಕ್ ಆದಂತಹ ಬಳಿಕ ಎಲ್ಲಾ ಉದ್ಯಮಗಳು ಕೂಡ ಅಷ್ಟೇ ಓಪನ್ ಆದವು ಅದರಂತೆ ಬೆಂಗಳೂರಿನಲ್ಲಿರುವಂತಹ ಮಾರ್ಕೆಟ್ ಕೇಂದ್ರ ಕೇರ್ ಮಾರ್ಕೆಟ್ ಕೂಡ ಈಗಾಗಲೇ ಓಪನ್ ಆಗಿದ್ದು ವ್ಯಾಪಾರ ವಹಿವಾಟು ಎಂದಿನಂತೆ ಆಗ್ತಾ ಇದೆ ನೀವು ದೃಶ್ಯದಲ್ಲಿ ಕೂಡ ಅಷ್ಟೇ ಈಗ ಗಮನಿಸ್ತಾ ಇರಬಹುದು ಬೆಂಗಳೂರಿನ ಕೇರ್ ಮಾರ್ಕೆಟ್ ನಲ್ಲಿ ಯಾವ ರೀತಿಯಾಗಿ ವ್ಯಾಪಾರ ವಹಿವಾಟು ಆಗ್ತಿದೆ ಅಂತ ಜೊತೆಗೆ ಜನಸಾಂದ್ರತೆ ಕೂಡ ಅಷ್ಟೇ ಯಾವ ರೀತಿಯಾಗಿ ಸೇರಿದೆ ಅನ್ನೋದನ್ನು ಕೂಡ ನೀವು ಒಮ್ಮೆ ಗಮನಿಸಬಹುದು ಯಾಕಂದ್ರೆ ಒಂದು ಕಡೆ ಕೊರೋನಾ ಹೆಚ್ಚಾಗ್ತಾ ಇರೋದ್ರಿಂದ ಈಗ ಪೊಲೀಸರು ಕೂಡ ಅಷ್ಟೇ ಈಗಾಗಲೇ ಬಂದು 9 ಗಂಟೆ ವೇಳೆಗೆ ಎಲ್ಲರೂ ಕೂಡ ಅಷ್ಟೇ ಕ್ಲೀನ್ ಮಾಡ್ಕೊಂಡು ಹೋಗಿ ಯಾಕಂದ್ರೆ ಯಾರು ಕೂಡ ಅಷ್ಟೇ ಜನ ಜಂಗುಳಿ ಕೂಡಬೇಡಿ ಎಷ್ಟೇ ಪೊಲೀಸರು ಎಚ್ಚರಿಕೆಯನ್ನು ಕೊಟ್ಟರು ಕೂಡ ಅಷ್ಟೇ ವ್ಯಾಪಾರಸ್ಥರು ಕೇಳ್ತಾರೆ ಜೊತೆಗೆ ಪ್ರಮುಖವಾಗಿ ಅವರ ವ್ಯಾಪಾರವನ್ನು ಕೂಡ ಈಗಾಗಲೇ ಮಾಡ್ಕೊಂತಾ ಇದ್ದಾರೆ ಈ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ಕೇವಲ ಮಾಸ್ಕ್ ಗಳನ್ನು ಮಾತ್ರ ಧರಿಸಿದ್ದಾರೆ ಬಿಟ್ರೆ ಎಲ್ಲೋ ಒಂದು ಕೇಟೆ ಸಾಮಾಜಿಕ ಅಂತರ ಅನ್ನುವಂತದ್ದು ಎಲ್ಲೋ ಒಂದು ರೀತಿ ವ್ಯಾಪಾರಸ್ಥರು ಮರ್ತಿದ್ದಾರೆ ಯಾಕಂದ್ರೆ ಬೆಳಿಗ್ಗೆ 5 ಗಂಟೆಯಿಂದಲೂ ಕೂಡ ಅಷ್ಟೇ ಇದೇ ರೀತಿ ಅಂತ ಕ್ರೌಡ್ ಕೂಡ ಅಷ್ಟೇ ತುಂಬಿಕೊಂಡಿತ್ತು ಯಾವಾಗ ಕ್ರೌಡ್ ಜಾಸ್ತಿ ಆಯ್ತು ಮಾರ್ಷಲ್ ಗಳನ್ನು ಕೂಡ ಅಷ್ಟೇ ಒಂದು ಸ್ಥಳದಲ್ಲಿ ನೇಮಕವನ್ನ ಮಾಡಿದ್ರು ಮಾರ್ಷಲ್ ಗಳು ಕೂಡ ಅಷ್ಟೇ ಫೈನ್ ಹಾಕುವಂತ ಒಂದು ಕೆಲಸಕ್ಕೂ ಕೂಡ ಮುಂದಾದ್ರು ಎಲ್ಲೋ ಒಂದು ರೀತಿ ವಾಗ್ವಾದಕ್ಕೂ ಕೂಡ ಅಷ್ಟೇ ಇಲ್ಲಿದ್ದಂತವರು ಮಾರ್ಷಲ್ ಗಳ ಜೊತೆ ಬಿದ್ರು ಯಾಕಂದ್ರೆ ಸಾಮಾಜಿಕ ಅಂತರ ಇಲ್ಲ ಮಾಸ್ಕ್ ಇಲ್ಲ ಅಂತ ವೇಳೆಯಲ್ಲಿ ಅವರು ಫೈನ್ ಹಾಕೋಕೆ ಮುಂದಾಗ್ತಾರೆ ಆದ್ರೆ ನಮ್ಮ ಬಳಿ ಈಗಲೇ ದುಡ್ಡಿಲ್ಲ ದುಡ್ಡಿಲ್ಲದ ಟೈಮ್ ನಲ್ಲಿ ನೀವು ಫೈನ್ ಅಂತ ಬಂದ್ಬಿಟ್ಟು ಪ್ರಮುಖವಾಗಿ ಅಂದ್ರೆ ಯಾವಾಗ ಕೇರ್ ಮಾರ್ಕೆಟ್ ನಲ್ಲಿ ಜನಜಂಗುಳಿ ಜಾಸ್ತಿ ಆಯ್ತು ವ್ಯಾಪಾರಸ್ಥರು ಜಾಸ್ತಿ ಆದ್ರು ಕೂಡಲೇ ಪೊಲೀಸರು ಕೂಡ ಈಗಾಗಲೇ ಬಂದ್ಬಿಟ್ಟು ವ್ಯಾಪಾರಸ್ಥರನ್ನ ಇಲ್ಲಿಂದ ತೆರವುಗೊಳಿಸುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ರೆ ಯಾಕಂದ್ರೆ 9 ಗಂಟೆ ಒಳಗಾಗಿ ಎಲ್ಲರೂ ಕೂಡ ಅಷ್ಟೇ ವ್ಯಾಪಾರವನ್ನ ಮುಗಿಸ್ಕೊಂಡು ಮನೆಗೆ ಹೋಗಿ ಯಾಕಂದ್ರೆ ಈ ರೀತಿಯಾಗಿ ಪ್ರತಿನಿತ್ಯವೂ ಕೂಡ ಅಷ್ಟೇ ಕೇರ್ ಮಾರ್ಕೆಟ್ ನಲ್ಲಿ ಜನಜಂಗುಳಿ ಸೇರಿದ್ರೆ ಮತ್ತೆ ಕೊರೋನಾ ಕೇಸ್ಗಳು ಜಾಸ್ತಿ ಆಗುತ್ತೆ ಜೊತೆಗೆ ಈಗಾಗಲೇ ಮೂರನೇ ಅಲೆ ಕೂಡ ಈಗಾಗಲೇ ಆರಂಭ ಆಗುತ್ತೆ ಅನ್ನುವಂತ ಒಂದು ಸೂಚನೆ ಕೊಡ್ತಾ ಇದ್ದು ಅದಕ್ಕೆ ಪುಷ್ಟಿ ಕೊಡುವಂತೆ ಕೂಡ ಅಷ್ಟೇ ಕೊರೋನಾ ಪಾಸಿಟಿವ್ ಕೇಸ್ಗಳು ಜಾಸ್ತಿ ಆಗುತ್ತೆ ಇದೇ ಒಂದು ಕಾರಣಕ್ಕೋಸ್ಕರ ಆದಷ್ಟು ಬೇಗ ನೀವು ಸಾಮಾಜಿಕ ಅಂತರದೊಂದಿಗೆ ವ್ಯಾಪಾರವನ್ನ ಮುಗಿಸ್ಕೊಂಡ್ ಬಿಟ್ಟು 9 ಗಂಟೆ ಒಳಗಡೆ ಹೋಗಿ ಅಂತ ಹೇಳ್ತಾರೆ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ಈಗಾಗಲೇ ಟ್ರಾಫಿಕ್ ಪೊಲೀಸರು ಕೂಡ ಅಷ್ಟೇ ಬಂದ್ಬಿಟ್ಟು ಪ್ರತಿಯೊಬ್ಬ ವ್ಯಾಪಾರಸ್ಥರನ್ನು ಕೂಡ ಅಷ್ಟೇ ತೆರವು ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಿದ್ದಾರೆ ಬಹುತೇಕ ಇವತ್ತು 9 ಗಂಟೆಯಿಂದಲೂ ಕೂಡ ಅಷ್ಟೇ ಕಂಪ್ಲೀಟ್ ಆಗಿ ಕೇರ್ ಮಾರ್ಕೆಟ್ ನಲ್ಲಿ ಯಾವುದೇ ರೀತಿಯಂತ ವ್ಯಾಪಾರ ಆಗದ ರೀತಿಯಲ್ಲಿ ಎಲ್ಲಾ ಅಂಗಡಿಗಳನ್ನು ಕ್ಲೋಸ್ ಮಾಡುವಂತೆ ಕೂಡ ಪೊಲೀಸರು ಒಂದು ಕಡೆ ಸೂಚನೆಯನ್ನ ಕೊಡ್ತಾ ಇದ್ದಾರೆ ಪೃಥ್ವಿ ಓಕೆ ಥ್ಯಾಂಕ್ ಯು ಮಂಜು ನಿಮ್ಮೆಲ್ಲ ಡೀಟೇಲ್ಸ್ ಗಾಗಿ ರಾಜ್ಯದಲ್ಲಿ ಮತ್ತೆ ಕೊರೋನಾ ಮೂರನೇ ಅಲೆ ಹಾಗೆ ಡೆಲ್ಟಾ ಪ್ಲಸ್ ನ ಆತಂಕದ ಹಿನ್ನೆಲೆಯಲ್ಲಿ ಯಾದಗಿರಿ ಜಿಲ್ಲಾಡಳಿತ ಕಟ್ಟೆಚ್ಚರವನ್ನು ವಹಿಸಿದೆ ಟ್ರೈನ್ ಮೂಲಕ ಜಿಲ್ಲೆಗೆ ಎಂಟ್ರಿ ಕೊಡುವವರ ಮೇಲೆ ಜಿಲ್ಲಾಡಳಿತ ನಿಗಾವನ್ನು ವಹಿಸಿರುವಂತದ್ದು ಅಂತರರಾಜ್ಯ ಪ್ರಯಾಣಿಕರು ಸೇರಿದಂತೆ ಅಂತರ್ ಜಿಲ್ಲಾ ಪ್ರಯಾಣಿಕರಿಗೆ ಕೋವಿಡ್ ಟೆಸ್ಟಿಂಗ್ ಅನ್ನು ಮಾಡಲಾಗ್ತಾ ಇದೆ ಇದರ ಜೊತೆಗೆ ಕೋವಿಡ್ ಮೂರನೇ ಅಲೆ ಮಕ್ಕಳಿಗೆ ಹೆಚ್ಚು ಅಪಾಯಕಾರಿ ಹಿನ್ನೆಲೆಯಲ್ಲಿ ಪ್ರಯಾಣ ಮಾಡುವಂತ ಮಕ್ಕಳಿಗೂ ಸಹ ಕೋವಿಡ್ ಟೆಸ್ಟಿಂಗ್ ಅನ್ನು ಮಾಡಲಾಗ್ತಾ ಇದೆ ಉಡುಪಿಯ ಶ್ರೀಕೃಷ್ಣ